ಹರಿಕಥಾಮೃತ ಸಾರ ಕರುಣಾಸಂಧಿಯ ಅರ್ಥಗಳು ಮೀನಿಂಗ್ಸ್. ಭವಜನಿತ ಸಂಸಾರದಲ್ಲಿ ಹುಟ್ಟಿದ, ಇಹ ಇಲ್ಲಿ, ಪರ ಮೇಲೆ, ಭುವನ ಲೋಕ, ಧವ ಪತಿ ಕಿವಿಗೊಟ್ಟು ಲಕ್ಷಗೊಟ್ಟು, ಭೂಸುರರು ಬ್ರಾಹ್ಮಣರು, ಓಣಿ ಬೀದಿ, ಪರಿ ಹರಿ ಹೆದ್ದೊರೆ ಹಿರಿದಾದ ದೊರೆ, ಮಹಾನದಿ, ಮಜ್ಜನ ಸ್ನಾನ, ಪಾನ ಕುಡಿಯುವುದು, ಬಾಂಬೊಳೆ ಪೆತ್ತ ಗಂಗಾಜನಕನಾದ ತ್ರಿವಿಕ್ರಮ, ಜಲಧಿ ಸಮುದ್ರ, ಮಾಂಡಪರೇ ಸ್ವೀಕರಿಸಲಾರರೇ ಮಹೀಸುರರು ಬ್ರಾಹ್ಮಣರು, ಶ್ರುತಿ ವೇದ, ತತಿ ಸಮೂಹ, ಅಂಘ್ರಿ ಪಾದ, ಅಪ್ರತಿಹತ ತಡೆಯಿಲ್ಲದ, ಅಂಬೋಧಿ ಸಮುದ್ರ, ವಚನ ಮಾತು, ಜಾಹ್ನವಿ ಗಂಗಾ, ಜನಕ ತಂದೆ, ಜಗದುದರ ಜಗತ್ತನ್ನು ಹೊಟ್ಟೆಯಲ್ಲಿ ಇಟ್ಟುಕೊಂಡವ, ಗಾಂಗೇಯ ಭೀಷ್ಮ, ಗಗನಚರ ಗರುಡ, ದಿವೌಕಸರರು, ದಿವ ಸ್ವರ್ಗವನ್ನೇ ಓಕಸ್ ಮನೆ ಮಾಡಿಕೊಂಡಿರುವರು ದೇವತರು, ನಿಲುವ ನಿಲ್ಲುವ, ನಲಿವ ಕುಣಿಯುವ, ಪಾಮರರು ಅಜ್ಞಾನಿಗಳು, ವೃತ್ತಿ ವ್ಯಾಪಾರ ವಿಚಾರ, ತನು ದೇಹ, ಇತ್ತಪನು ಕೊಡುವನು, ಪರಮಸತ್ಪುರುಷಾರ್ಥ ಮೋಕ್ಷ, ಸುರಪ ಇಂದ್ರ, ತನಯ ಮಗ, ನೀಡು ಕೊಡು, ಅಬ್ಬರ ಆಶ್ಚರ್ಯಕರ, ಹೆದ್ದೈವ ಹಿರಿದಾದ ದೈವ ಹರಿ, ಬಾಧ್ಯ ಬಾಧೆಯನ್ನು ಅನುಭವಿಸುವ, ಬಾಧಕ ಬಾಧೆಯನ್ನು ನೀಡುವ, ನಿರ್ಭೀತ ಭಯರಹಿತ, ಶರಣಜನಮಂದಾರ ಭಕ್ತರಿಗೆ ಕಲ್ಪವೃಕ್ಷದಂತಿರುವ, ಕಾಂತ ಪತಿ ಕಾಮದ ಕೇಳಿದ್ದನ್ನು ಕೊಡುವ, ಸಖ ಗೆಳೆಯ ನಿರ್ಗತ ದುರಿತ ಪಾಪ ದೂರನಾದ, ವರೇಣ್ಯ ಅಪೇಕ್ಷಣೀಯ, ಜನನಿ ತಾಯಿ, ತನಯ ಮಗ, ರಂಭಿಸಿ ರಮಿಸಿ, ಕನಲಿಕೆ ಕಳವಳ, ಅವಲಿ ಅವಲಕ್ಕಿ, ಪೊಟ್ಟೆ ಹೊಟ್ಟೆ, ವಲ್ಲಭ ಪತಿ, ಪ್ರಣತರು ಭಕ್ತರು, ಕಲಭಾಷೆ ತೊದಲು ನುಡಿ, ಲೋಲ ಪತಿ, ತಾಳ ಸಹಿಸಲಾರ, ಹೇಳನ ನಿಂದೆ, ಆಲಯ ಮನೆ, ಕೊಂಡ ಕಳೆದ, ಮರಳಿ ತಿರುಗಿ, ಸಾಗರ ಸಮುದ್ರ, ಸೃಜಿಸುವ ಸೃಷ್ಟಿಸುವ, ನಿರ್ವಾಣ ಮೋಕ್ಷ, ಜನಪ ರಾಜ, ಈವ ಕೊಡುವ, ವಿಭೂಷಣ ಆಭರಣ, ವಸನ ಬಟ್ಟೆ, ತನು ದೇಹ, ಆಲಯ ಮನೆ, ಅಣುಗ ಬಾಲಕ ಅಥವಾ ಸೇವಕ, ಭುವನ ಲೋಕ, ಚೈದ್ಯ ಚೇದಿ ದೇಶದ ರಾಜ ಶಿಶುಪಾಲ, ಫಣಿ ಹೆಡೆಯುಳ್ಳ ಹಾವು, ಅನಂತಮಡಿ ಅನಂತಪಟ್ಟು, ಚಿನ್ಮಯಗಾತ್ರ ಜ್ಞಾನಪೂರ್ಣ ದೇಹವುಳ್ಳ, ಸಾಲೋಕ್ಯ ದೇವರ ದರ್ಶನ ಮಾಡಿಕೊಳ್ಳುವುದು, ಸಾಮೀಪ್ಯ ದೇವರ ಸಮೀಪದಲ್ಲಿರುವುದು, ಸಾರೂಪ್ಯ ದೇವರಂತೆ ರೂಪ ಸ್ವೀಕರಿಸುವುದು, ಸಾಯುಜ್ಯ ದೇವರ ಅವಯವಗಳಿಂದ ಭೋಗಿಸುವುದು, ವಾಣ ಅಥವಾ ಬಾಣ ಅಂದರೆ ಲಿಂಗ ಶರೀರ, ನಿರ್ವಾಣ ಮೋಕ್ಷ ದೇವರ ಏಕಾಂತ ಗೃಹ, ಅನಂತಾಸನ ಶ್ವೇತದ್ವೀಪ ವೈಕುಂಠಗಳು, ಕವಿಭಿರೀಡಿತ ಜ್ಞಾನಿಗಳಿಂದ ಸ್ತುತಿಸಲ್ಪಡುವವನು, ಕೈರವದಳ ಶ್ಯಾಮ ನೈದಿಲಿಯ ಪಕಳೆಯಂತೆ ನೀಲಬಣ್ಣ ವಿಶಿಷ್ಟನಾದವ, ದಿವಿಜರು ಸ್ವರ್ಗದಲ್ಲಿ ಹುಟ್ಟಿದ ದೇವತೆಗಳು, ಪಯೋಜ ಭವಾಂಡ ನೀರಿನಿಂದ ಹುಟ್ಟಿದ ಕಮಲ, ಕಮಲದಿಂದ ಹುಟ್ಟಿದ ಬ್ರಹ್ಮ ಅಂಡ ಬ್ರಹ್ಮಾಂಡ, ನಗಚಾಪ ರುದ್ರ, ಗೋಪ ಚಂದ್ರ ಅಥವಾ ನಂದಗೋಪ ಅಥವಾ ಇಂದ್ರ, ಅಮರತರಂಗಿಣಿ ದೇವಗಂಗೆ, ಅಘ ಪಾಪ, ಅವ್ಯಾಕೃತಾಕಾಶ ಬ್ರಹ್ಮಾಂಡ ಹೊರಗಿನ ಆಕಾಶ, ಅಮರೇಂದ್ರ ಲೋಕ ದೇವೇಂದ್ರ ಲೋಕವಾದ ಸ್ವರ್ಗ, ಭೂತಾಕಾಶ ವ್ಯಾಕೃತಾಕಾಶ, ಹೊರಗಿನ ಆಕಾಶ ಅವ್ಯಾಕೃತಾಕಾಶ, ದ್ಯುನದಿ ಸ್ವರ್ಗದ ನದಿ ಗಂಗೆ, ನಿವಹ ಪ್ರವಾಹ, ಜಾತರೂಪೋದರ ಹಿರಣ್ಯಗರ್ಭ ಬ್ರಹ್ಮ, ನವಸುವಿಶೇಷ ಸನ್ಮಹಿಮ, ಹೊಸದಾದ ನಿರ್ದಿಷ್ಟವಾದ ವಿಶೇಷವಾದ ಸತ್ಯವಾದ ಮಹಿಮೆ ಉಳ್ಳವ,
ಭವಪಾಶ ಸಂಸಾರವೆಂಬ ಹಗ್ಗ, ನುಡಿವೆಣ್ಮಾಂಡ ಬ್ರಹ್ಮಾಂಡ, ನುಡಿವೆಣ್ಣೆ ಮಾತಿಗೆ ಅಭಿಮಾನಿಯಾದ ಸರಸ್ವತಿ, ಚಿನ್ಮಯ ಜ್ಞಾನಪೂರ್ಣ, ಜಲಧಿ ಸಮುದ್ರ, ಮಹೋದಧಿ ಸಮುದ್ರ, ಇಂಗಡಲ ಸಮುದ್ರ, ಪಾಮರರು ಅಜ್ಞಾನಿಗಳು, ಅಘ ಪಾಪ, ಉಪೇತ ಕೂಡಿದ, ಆತತ ವ್ಯಾಪ್ತ, ಧರಾತಳ ಭೂಮಿ, ಚೇತನ ಜೀವರು, ಅಚೇತನ ಜಡ, ಆಗಸದವೋಲ್ ಆಕಾಶದಂತೆ, ಮಂದಿ ಮನೆ, ಒಡಲ ದೇಹ, ತನು ದೇಹ, ನೆಳಲು ನೆರಳು, ದುರಿತ ಪಾಪ, ಓಘ ಸಮೂಹ, ಶಿಷ್ಟೇಷ್ಟ ಸಜ್ಜನಪ್ರಿಯ, ಎವೆ ರೆಪ್ಪೆ, ತಿಣ್ಣಿ ತುರಿಕೆ, ಪಲ್ಗಳು ಹಲ್ಲುಗಳು, ಕೈಗೊಂಬ ಸ್ವೀಕರಿಸುವ, ಮುರಿದ ಸಂಹರಿಸಿದ, ಪಾವಕ ಅಗ್ನಿ, ಖೇದ ದುಃಖ, ಪಂಚಾನನ ವಿಸ್ತಾರ ಮುಖವುಳ್ಳ ಸಿಂಹ, ರೇಣುಕಾತ್ಮಜ ರೇಣುಕಾದೇವಿಯ ಮಗನಾದ ಪರಶುರಾಮ ಅಥವಾ ಭಾರ್ಗವ, ಧೇನುಕಾಸುರ ಮಥನ ಧೇನುಕಾಸುರರನ್ನು ಸಂಹರಿಸಿದ ಕೃಷ್ಣ, ಶಮಲವರ್ಜಿತ ದೋಷದೂರ, ಕೈರವದಳ ಶ್ಯಾಮ ನೈದಿಲೆಯಂತೆ ಶ್ಯಾಮವರ್ಣದವನು, ಶಬಲ ನಾನಾ ಬಣ್ಣದ ರೂಪವುಳ್ಳ, ಶರಣ್ಯ ಶರಣ್ಯಗತರಿಗೆ ಆಶ್ರಯ, ಶರ್ಕರಾಕ್ಷಸರು ಸೂಕ್ಷ್ಮಜ್ಞಾನಿಗಳು, ಧಾಮ ಮನೆ, ಮಹಿ ಭೂಮಿ, ನಿಶಾಚರ ದೈತ್ಯ.